ಗಂಗಾವತಿ ನಗರದ ಸಂಕಲ್ಪ ಪ್ರಥಮ ದರ್ಜೆ ಕಲಾ ಮತ್ತು ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಮತ್ತು ಕರ್ನಾಟಕ ಸುವರ್ಣ ಸಂಭ್ರಮ ಪುಸ್ತಕ ಲೋಕಾರ್ಪಣೆ ಸಮಾರಂಭ ಹಾಗೂ ವಿದ್ಯಾರ್ಥಿ ಒಕ್ಕೂಟ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ವೇದಿಕೆ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವಿದ್ಯಾರ್ಥಿನಿಯರ ಒಕ್ಕೂಟದ ನಾಮಫಲಕವನ್ನು ಮತ್ತು ಕರ್ನಾಟಕ ಸುವರ್ಣ ಸಂಭ್ರಮದ ಪುಸ್ತಕವನ್ನು ಬಳ್ಳಾರಿ ಸರ್ಕಾರಿ ಮಹಿಳಾ ಕಾಲೇಜಿನ ಪ್ರಾಧ್ಯಾಪಕರಾದ ಡಾಕ್ಟರ್ ಸಿ ಕೊಟ್ರೇಶ್ ರವರು ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಶಂಕರಲಿಂಗಪ್ಪ ಗುಪ್ಪದ್, ಸೋಮಶೇಖರ್ ಹಾಗೂ ಡಾಕ್ಟರ್ ಜಾಜಿ ದೇವೇಂದ್ರಪ್ಪ, ನಾಗರಾಜ್ ಗುತ್ತೇದಾರ್, ಪ್ರಾಚಾರ್ಯರಾದ ಬಸಪ್ಪ ಸಿರಿಗೇರಿ, ಮಂಜುನಾಥ ಸ್ವಾಮಿ ಹಾಗೂ ಉಪನ್ಯಾಸಕರಿಂದ ಉಪಸ್ಥಿತರಿದ್ದರು. NSS ಕಾರ್ಯಕ್ರಮದ ಅಡಿಯಲ್ಲಿ ಹಲವಾರು ಕಾರ್ಯಚಟುವಟಿಕೆಗಳನ್ನ ನಾವು ಹಮ್ಮಿಕೊಳ್ತೀವಿ. ಅದಕ್ಕೆ ಮುನ್ನುಡಿಯಾಗಿ ಇವತ್ತು ನಾವು NSS ಕಾರ್ಯಚಟುವಟಿಕೆಯ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗಳು NSS ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀರಿ, ಕೆಲವು ಜನ ಅದರಿಂದ ಆಚೆ ಉಳಿತೀರಿ. ಸೊ ಕಾಲೇಜು ಹಂತದಲ್ಲಿ NSS ಕಾರ್ಯಕ್ರಮಕ್ಕೆ ನೀವು ತೊಡಗಿಸ್ಕೊಂಡ್ರೆ ನೀವು ಸಮಾಜಮುಖಿಯಾಗಿ ಬೆಳಿಬೋದು, ಬೇರೆಯವರಿಗೆ ಸಹಾಯ ಮಾಡ್ಬೋದು, ಬೇರೆಯವ್ರನ್ನ ಸಹಾಯ ತೆಗೆದುಕೊಳ್ಬೋದು ಅನ್ನುವಂಥ ಮನೋಭಾವನೆ ಬೆಳೆಸ್ಕೊಳ್ತೀವಿ. ಜೊತೆಗೆ ಉನ್ನತ ಅಭ್ಯಾಸಕ್ಕೆ ಹೋದಾಗ, ಬೇರೆ ಜಾಬ್ ಅಂತ ಹೋದಾಗ NSS ಸರ್ಟಿಫಿಕೇಟ್ ಇದ್ರೆ ನಿಮಗೊಂದು ವೇಟೇಜ್ ಸಿಗುತ್ತೆ. ಸೊ ಮನೆ B.Ed ಮತ್ತು M.Com MA ಅಪ್ಲಿಕೇಶನ್ ಹಾಕಿದಾಗ ಯಾರ್ಯಾರು NSS ಅಂತ ಹಾಕಿದ್ರಿ ಆ ಕೋಟಾದ ಅಡಿಯಲ್ಲಿ ಅಟ್ಲೀಸ್ಟ್ 0.125% ಅಥವಾ 0.25% ಆ್ಯಡ್ ಆಗಿ ನಿಮ್ಗೆ ಬೇಕಾದಂಥ ಡಿಸೈರ್ಡ್ ಕಾಲೇಜ್ ಸಿಗುತ್ತೆ. ಸೊ ಎರಡು ಅನುಕೂಲತೆ ಇದೆ. ಒಂದು, ನೀವು ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾಗ್ತೀರಾ, ಸಂತೋಷ ಸಿಗುತ್ತೆ, ಸಮಾಜಮುಖಿಯಾಗಿ ಕೆಲಸ ಮಾಡ್ತೀರಾ, ಅದೊಂದು ಆತ್ಮಾಭಿಮಾನ ಇರುತ್ತೆ. ಎರಡನೇದು, ನಿಮ್ಮ ವಿದ್ಯಾಭ್ಯಾಸಕ್ಕೆ ಮತ್ತು ಜಾಬ್ಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ತೊಡಗಿಕೊಳ್ಬೇಕು ಅಂತ ನಮ್ಮ ಕಾಲೇಜಿನ ಹಲವಾರು ಚಟುವಟಿಕೆಗಳನ್ನ ನಾವು ಆಯೋಜನೆ ಮಾಡಿರ್ತೀವಿ. ನೀವೆಲ್ಲ ಕಾರ್ಯಚಟುವಟಿಕೆಯಿಂದ ದೂರ ಹೋಗ್ಬಿಡ್ತೀರಿ. ನಾಳೆ ಕಾರ್ಯಕ್ರಮ ಇದೆ ಅಂದ್ರೆ ಬಿಟ್ಬಿಡ್ತೀರಿ, ಕಾಲೇಜನ್ನು ಬಿಟ್ಬಿಡ್ತೀರಿ. ಹಾಗಾಗಬಾರ್ದು. ನಮ್ಮ ಕಾಲೇಜಿನ ಒಬ್ಬ ವಿದ್ಯಾರ್ಥಿ ನಿನ್ನೆ ಕರಾಟಿ ಸ್ಪರ್ಧೆಯಲ್ಲಿ ಅನಿತಾ ಅಂತ ವಿದ್ಯಾರ್ಥಿ ಜಸ್ಟ್ ಈಗ BA ಫಸ್ಟ್ ಇಯರ್ ಓದ್ತಾ ಇದ್ದಾಳೆ, ರಾಜ್ಯ ಮಟ್ಟದಲ್ಲಿ ಸೆಲೆಕ್ಷನ್ ಆಗಿದ್ದಾಳೆ. 9 ಟ್ರಯಲ್ ಸೆಲೆಕ್ಷನ್ ಇತ್ತು. ಆ ವಿದ್ಯಾರ್ಥಿಗೆ ವೈಯಕ್ತಿಕವಾಗಿ ಹಾಗೂ ಎಲ್ಲ ಕಾಲೇಜು ಆಡಳಿತ ಮಂಡಳಿ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಆ ಹುಡುಗಿ ಹೆಸರು ಯಾಕೆ ಹೇಳಿದ್ರೆ, ನೀವು ಆ ಥರ ಗುರುತಿಸ್ಕೊಳ್ಳುವ ಹಾಗಾಗಬೇಕು. ಯಾವ ನಿಮ್ಮ ಕೈ ಬೀಸಿ ಕರೆಯಂಗಿಲ್ಲ, ಬರೆಯಮ್ಮ ನಿಮ್ಮ ಟ್ಯಾಲೆಂಟ್ ಅನ್ನು ತೋರಿಸ್ತಂತ ಅವಕಾಶ ಇದ್ದಾಗ ನೀವು ಗುರುತಿಸ್ಕೊಳ್ಬೇಕು. ಸೊ ಒಬ್ಬ ವಿದ್ಯಾರ್ಥಿ ಹೇಳ್ತೀನಿ, ಸೆಕೆಂಡ್ PUC ಭಾಳ ಕೆಟ್ಟ ಓಡಾಡಿದವನು, ಎಕ್ಸಾಮ್ ಅಂದ್ರೆ ಸಾಕು ಅವನಿಗೆ ನಡುಕ ಜ್ವರ ಬಂದ್ಬಿಡೋದು. ಅವನಿಗೆ ಎಕ್ಸಾಮ್ ಹತ್ರ ಬರ್ತಂದ್ರೆ ಜ್ವರ ಬಂದ್ಬಿಡ್ತಿದ್ದು. ಬಟ್ ಈಸ್ ಎ ಟಾಪರ್ ಇನ್ ಅಥ್ಲೆಟಿಕ್. 100 ಮೀಟರ್ ರನ್ನಿಂಗ್ ನಲ್ಲಿ ನಾಯಿಯಿಂದ ದಾಟ್ಕೊಂಡು ಹೋಗ್ತಿದ್ದ. ನಾಯಿ ಬಂದಿದ್ರೆ ಅವ್ನು ಸಿಗ್ತಿದ್ದೇ ಇಲ್ಲ, ನಾಯಿಗಿಂತ ಫಾಸ್ಟ್ ಆಗಿ ಬಿಡ್ತಿದ್ದ, ಬೈತಿದ್ವಿ. ಸೊ ಹಿ ಹ್ಯಾಸ್ ಬಿನ್ ಸೆಲೆಕ್ಟೆಡ್ ಇನ್ ಏರ್ಫೋರ್ಸ್ ನಲ್ಲಿ ಆ ಸ್ಪೋರ್ಟ್ಸ್ ಕೋಟಾದಲ್ಲಿ ಅವ್ನು ಸೆಲೆಕ್ಷನ್ ಆಗ್ಯಾನ. ಜಸ್ಟ್ ಹಿ ಪಾಸ್ ಸೆಕೆಂಡ್ ಇಯರ್ ಇನ್ ಆರ್ಡಿನರಿ ಕ್ಲಾಸ್. ಹಾಗೆ ನಿಮ್ಮ ಆಟ ಪಾಠ ಸಾಂಸ್ಕೃತಿಕ ಕಾರ್ಯಕ್ರಮ ನೀವು ಭಾಗಿಯಾಗುವಂಥದ್ದು ಯಾವುದೋ ಹಂತದಲ್ಲಿ ಕೈ ಹಿಡಿಯುತ್ತೆ.
ಹಾಗಾಗಿ ನೀವು ಎಲ್ಲಾ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬೇಕು. ಸೋಲು ಗೆಲುವು ಇರೋದೇ ಅದು. ಅಟ್ಲೀಸ್ಟ್ ಭಾಗಿಯಾದ್ರೂ ಆಗ್ರಿ, ನಿಮ್ಗೆ ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಅನ್ನು ಸಿಗುತ್ತೆ. ಈ ತರ ತಪ್ಪು ಮಾಡಿದ್ದಕ್ಕೆ ನನಗೆ ಗೆಲ್ಲಕ್ಕಾಗಲಿಲ್ಲ, ಮುಂದಿನ ಸ್ಪರ್ಧೆಯಲ್ಲಿ ಗೆಲ್ಲಬೇಕು, ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆದಿದೆ. 2-3 ಕಾರ್ಯಕ್ರಮಗಳ ಸಮ್ಮಿಳಿತಗೊಳಿಸಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಬಹುಶಃ ನಿಮಗೆಲ್ಲ ಗೊತ್ತಿರುವಂತಹ ಸಂಗತಿ. ವಿದ್ಯಾರ್ಥಿ ಒಕ್ಕೂಟದ ಉದ್ಘಾಟನೆ ಜೊತೆಗೆ ನಿನ್ನೆಯ ದಿನ ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನಾಚರಣೆಯ ಸಂಭ್ರಮ, ಜೊತೆಗೆ ಬಹಳ ಪ್ರಧಾನವಾಗಿ ಕನ್ನಡ ಶಾಸ್ತ್ರ ಸಾಹಿತ್ಯ ಎನ್ನುವಂತಹ ಪುಸ್ತಕವನ್ನು ಲೋಕಾರ್ಪಣೆಗೊಳಿಸುವಂತಹ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದು ತಾವೆಲ್ಲ ಇದಕ್ಕೆ ಸಾಕ್ಷೀಭೂತರಾಗಿದ್ದೀರಿ. ಬಹುಶಃ NSS ಬಗ್ಗೆ ತಮಗೆಲ್ಲ ಗೊತ್ತಿರುವಂತೆ ಬಹಳ ಸಕ್ರಿಯರಾಗಿ ತಾವೆಲ್ಲ ಇವತ್ತು NSS ಅನ್ನು ತೊಡಗುವುದರ ಮೂಲಕ ಸಮಾಜಮುಖಿ ಚಟುವಟಿಕೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಕ್ಕೆ ಒಂದು ಒಳ್ಳೆಯ ವೇದಿಕೆ. ಹಿಂದೆ ವಿದ್ಯಾರ್ಥಿಗಳನ್ನು ಕೂಡಲೇ ಓದೋದ್ರ ಜೊತೆಗೆ ಬೇರೆ ಎಲ್ಲ ಸಮಾಜಮುಖಿ ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಿದ್ರು. ಇವತ್ತು ವಿದ್ಯಾರ್ಥಿಗಳಂದ್ರೆ ಬರೀ ಓದಿಗೆ ಮಾತ್ರ ಸೀಮಿತ ಆಗಿ ಬೇರೆ ಯಾವ ಚಟುವಟಿಕೆಯಲ್ಲೂ ಕೂಡ ಭಾಗವಹಿಸಂತ ಒಂದು ಚೌಕಟ್ಟಿಗೆ ನಿಮ್ಮನ್ನ ನೀವು ಸಿಲುಕಿಸಿಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ನಿಮ್ಮ ಹುಡುಗಿ ಆ ಕಾರ್ಯಕ್ರಮಕ್ಕೆ ಹೋಗ್ಯಾಳಂದ್ರೆ ಅಂತ ಒಳ್ಳೆ ಕೇಳಿದಿಲ್ರಿ, ನಮ್ಮ ಹುಡುಗಿ ಓದಕತ್ತಾಳ, ಹಂಗಾಗಿ ಎಲ್ಲಿ ಮದುವೆ ಗಿದುವಿಗೆ ಆಕಿನ ಕಳ್ಸಂಗಿಲ್ಲ ನಾವು ಅಂತಾರೆ. ಮನೆ ಮದುವೆ ಮತ್ತೊಂದು ಮಗದೊಂದು ಕಾರ್ಯಕ್ರಮಕ್ಕೆ ಹೋಗೋದಕ್ಕೂ ನೀವು ಓದೋದಕ್ಕೂ ಏನಾದರೂ ಸಂಬಂಧ ಐತೆ? ಮನುಷ್ಯ ಮೂಲತಃ ಸಮಾಜ ಜೀವಿ. ಅಧ್ಯಯನ ಅನ್ನುವಂಥದ್ದು ಜೀವನದ ಒಂದು ಭಾಗ. ಇದರ ಜೊತೆಗೆ ಸಮಾಜದ ಒಳಗಡೆಯದ್ದು ಎಲ್ಲ ಚಟುವಟಿಕೆಯಲ್ಲಿ ಭಾಗವಾಗ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಮನುಷ್ಯನ ಸರ್ವಾಂಗೀಣ ವ್ಯಕ್ತಿತ್ವ ಬೆಳವಣಿಗೆ ಆಗೋದು ಯಾವಾಗ ಅಂದ್ರೆ ಓದಿನ ಜೊತೆಗೆ ಇತರ ಚಟುವಟಿಕೆಯಲ್ಲೂ ಕೂಡ ನೀವು ಭಾಗಿಗಳಾದಾಗ. 99.99% ನೀವು ಪರ್ಸೆಂಟೇಜ್ ಮಾಡಿ ಕೊಳ್ಳಾಗೊಂದು ಗೋಲ್ಡ್ ಮೆಡಲ್ ಹಾಕೊಂಡು ಕೂಡಲೇ ನೀವು ಒಳ್ಳೆ ವಿದ್ಯಾರ್ಥಿನಿ ಅಂತೇಳಿ ಹೇಳಕ್ ಬರಂಗಿಲ್ಲ. ಯಾಕಂದ್ರೆ ಅದರಷ್ಟೇ ಒಳ್ಳೆ ಮೌಲ್ಯಗಳು ನಿಮ್ಮ ಹತ್ರ ಇರುವ. ಅದಕ್ಕೆ ಹಳ್ಳಿಗೊಂದು ಭಾಷೆ ಐತಿ, ಓದು ಒಕ್ಕಾಲು ಬುದ್ಧಿ ಮಕ್ಕಳು. ಇವತ್ತು ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿ ಗೋಲ್ಡ್ ಮೆಡಲ್ ತಗೊಂಡು ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಸೇರಿಸಿ ತಾವು ನೌಕರಿ ಮಾಡಕತ್ತಾರೆ. ಅದನ್ನ ಒಳ್ಳೆ ವಿದ್ಯೆ ಅಂತೀರ ನೀವು? ಹೌದಲ್ಲ? ಅದಕ್ಕೆ ಮನುಷ್ಯ ಅಕ್ಷರ ಒಂದಿಷ್ಟು ಕಡಿಮೆ ಆದ್ರೂ ಪರವಾಗಿಲ್ಲ, ಸಂಸ್ಕಾರ ಬೇಕು. ಸಂಸ್ಕಾರನ ಮರೆತು ನಾವು ಬದುಕು ನಡೆಸ್ತಕ್ಕಂಥ ರೀತಿಗೆ ನಾವು ಬರ್ತಾ ಇದ್ದೀವಿ. ಹಾಗಾಗಿ ಪ್ರತಿ ಪದವಿ ಕಾಲೇಜಿನಲ್ಲಿ NSS ಅನ್ನುವಂಥದ್ದು ಒಂದಿಷ್ಟು ಸೇವಾ ಮನೋಭಾವನ ನಿಮಗೆ ಕಳಿಸ್ತಕ್ಕಂಥ ಬಹಳ ದೊಡ್ಡ ಶಿಕ್ಷಣದ ಭಾಗ. ಹಾಗಾಗಿ ತಾವೆಲ್ಲ ಅದರ ಭಾಗವಾಗೋದ್ರ ಜೊತೆಗೆ ನಿತ್ಯ ಜೀವನದಲ್ಲಿ ಸಂಸ್ಕಾರವನ್ನ, ಸೇವಾ ಭಾವನೆಯನ್ನ, ಇನ್ನೊಬ್ಬರಿಗೆ ಗೌರವ ಕೊಡ್ತಕ್ಕಂಥ ಗುಣಗಳನ್ನ, ಮಾನವೀಯ ಮೌಲ್ಯಗಳನ್ನ, ಆದರ್ಶಗಳನ್ನ ಮೈಗೂಡಿಸ್ಕೊಡ್ರಿ ಅನ್ನುವಂಥದ್ದು ನನ್ನದೊಂದು ಸಲಹೆ. ಇರ್ತದೆ ನಾವು ಓದುವಾಗ ಪುಸ್ತಕ ಬರೆದಿರ್ತಕ್ಕಂಥ ಆಥರ್ಸ್ ಎಲ್ಲಿರ್ತಾರವನು, ಅವ್ರು ಹೆಂಗ ಪುಸ್ತಕ ಬರೀತಾರವನು, ಅದೊಂದು ಕ್ಯೂರಿಯಾಸಿಟಿ. ಬರೀ ಅವರ ಹೆಸರನ್ನ ಮಾತ್ರ ಎಲ್ಲದೂ ಸುಲಭವಾಗಿ ಸಿಕ್ಕಾಗ ಅದ್ರ ಮಹತ್ವ ಕಡಿಮೆ ಆಗ್ತದೆ. ನಿಮಗೂ ಹಂಗಾರಿಸ್ತದೆ. ನಮ್ಮ ಲೆಕ್ಚರ್ ಬಿಡ್ರಿ ಅವ್ರೇನಂತೇಳಿ ಇವರ ಒಂದು ವೇಳೆ ಡೆಲ್ಲಿಯಾಗಿದ್ದು ಪುಸ್ತಕ ಕಳಿಸಿದ್ರೆ ಕೂಡ ನಮ್ಮ ಊರವರು ಬಹಳ ದುಡ್ಡಲ್ಲಿ ಡೆಲ್ಲಿಯಾಗಿದ್ದಾರೆ ಅಂತಿದ್ರು. ಇತರ ಗಿಡ ಮೊದಲ ಅನ್ನೋದೇನೈತಿ ಅದು ಬಹಳ ಕಾಲದಿಂದಲೂ ಕೂಡ ನಮ್ಮ ಮಧ್ಯೆ ಜನಜನಿತವಾಗಿ ಬಂದಿದೆ. ಆದ್ರೆ ನಾವು ಏನ್ ಮಾಡೋದು, ಉಪನ್ಯಾಸಕರು ನಮ್ಮದೇ ಪ್ರಾಂಶುಪಾಲರು ಒಳ್ಳೆ ಪುಸ್ತಕವನ್ನು ಲೋಕಾರ್ಪಣೆ. ಮುಂದಿನ ದಿನಮಾನಗಳಲ್ಲಿ ಈ 3 ಉಪನ್ಯಾಸಕರು ನಾಡಿನ ಸಾಹಿತ್ಯ ಲೋಕಕ್ಕೆ ಸಾಕಷ್ಟು ಗ್ರಂಥಗಳನ್ನ ಕೇಳಿ ಭಾವಿಸ್ತಾ ಹಾರೈಸ್ತಾ ಇವತ್ತು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಬಹಳ ಅಚ್ಚುಕಟ್ಟಾಗಿ ಅದಕ್ಕೆ ಇದು ಈಗಾಗಲೇ ಬೈಲುವಾಂಗಲಿಂದ ಹಿಡಿದು ನಾವು ಇದನ್ನ ಸರ್ವೈಸ್ ಮಾಡಿದ್ದೀವಿ. ಸ್ಟೂಡೆಂಟ್ಸ್ಗಳಿಗೆ ಮತ್ತು ಲೆಕ್ಚರ್ಸ್ಗೆ ಬೈಲುವಾಂಗ, ಗುಲ್ಬರ್ಗ, ಬೇರೆ ಬೇರೆ ಕಡೆಗೆ ಎಲ್ಲ ಇದನ್ನ ಸರ್ವೈಸ್ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಎಲ್ಲರೂ ಓದಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಅದಕ್ಕೆ ನಿಮ್ಮ ಕಾಲೇಜಿನ ಉಪನ್ಯಾಸಕರೇ ಒಂದು ಒಳ್ಳೆಯ ಪುಸ್ತಕ ಬರೋದ್ರಿಂದ ನೀವೆಲ್ಲ ಒಳ್ಳೆಯ ವಿದ್ಯಾರ್ಥಿನಿಯರು ಮತ್ತು ಅವ್ರ ಜ್ಞಾನನ ನೀವೆಲ್ಲ ಅಳವಡಿಸಬೇಕು ಅನ್ನೋ ಉದ್ದೇಶ. ಹೆಚ್ಚು ಪುಸ್ತಕ ಕುರಿತು ನಾನು ಮಾತಾಡಲ್ಲ. ಯಾಕಂದ್ರೆ ಜಾಜಿ ದೇವೇಂದ್ರಪ್ಪನವರು ಇವತ್ತಿನ ಸಂದರ್ಭಕ್ಕೆ ವಾಸ್ತವಕ್ಕೆ KC ರಾಜ ಎಷ್ಟು ಪ್ರಸ್ತುತ ಮತ್ತು ಕನ್ನಡ ಭಾಷೆ ಎಷ್ಟು ಪ್ರಸ್ತುತ ಮತ್ತು ಛಂದಸ್ಸು ನಮಗೆಲ್ಲ ವ್ಯಾಕರಣ ಅಂದರೆ ಅದೆಷ್ಟು ಪ್ರಸ್ತುತ ಇವತ್ತು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆಗೆ ಅನುಸಂಧಾನ ಮಾಡ್ತಾರೆ. ಆ ಪುಸ್ತಕದೊಳಗೆ ಅನುಸಂಧಾನ ಮಾಡ್ತಾರೆ. ಆ ಸಂದರ್ಭವಾಗಿ ಅವ್ರ ಮಾತನ್ನು ನಾನು ಕೇಳಲಿಕ್ಕೆ ಕುತೂಹಲ ಭರಿತನಾಗಿನ ಉದ್ದೇಶ.
ಕುವೆಂಪು ಒಂದು ಕಡೆ ಒಂದು ಮಾತು ಹೇಳ್ತಾನೆ, ನಾವು ವೈಚಾರಿಕವಾಗಿ ಎಷ್ಟು ಬೆಳಕಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೆ ಏನು, ಎದೆಯ ದನಿಗೂ ಮಿಗಿಲಾದ ಶಾಸ್ತ್ರವಿರುವುದೇನು ಅಂತ ಒಂದು ಮಾತು ಹೇಳ್ತಾನೆ. ಅಂದರೆ ನಾವು ಇವತ್ತು ಎದೆಯ ದನಿಯನ್ನು ಮರ್ತ್ಬಿಟ್ರೆ ನಾವಾಗಲ್ಲ. ಅದು ಮತ್ತು ಶಾಸ್ತ್ರ ಅಂದರೆ ಈ ಶಾಸ್ತ್ರ ಕುರಿತು ಹೇಳಿಲ್ಲಪ್ಪ, ಪುರಾಣವೆಂಬುದು ಪುಂಡರ ದೃಷ್ಟಿ ಅಂತ ಹೇಳಿದ್ರು, ಆ ಶಾಸ್ತ್ರದ ಕುರಿತು ಕುವೆಂಪು ಹೇಳ್ತಾನೆ. ಅದನ್ನು ವೈಚಾರಿಕವಾಗಿ ಸಾಕಷ್ಟು ಇವತ್ತು ಬೆಳಿಬೇಕಾಗಿದೆ ಅಂತ, ಈ ಮೌಢ್ಯದಿಂದ ನಾವೆಲ್ಲ ಹೊರಬರಬೇಕಾಗಿದೆ ಅಂತ ಅರ್ಥ. ಅದಕ್ಕೆ ಈ ಬಸವರಾಜರು ಭಾಷಾಶಾಸ್ತ್ರನ ಕುರಿತು ಒಂದು ಒಳಗೆ ಸರಳೀಕರಣಗೊಳಿಸ್ತಾನೆ ಭಾಳ. ಓದಿನ ಖುಷಿ ಅಂತೇಳಿ, ಭಾಷೆ ನಮಗೆ ಯಾಕೆ ಬೇಕು ಅಂತ ಆರ್ಬಿಟರಿ ವೋಕಲ್ ಅಂತ ಹೇಳ್ತಾರೆ. ಲ್ಯಾಂಗ್ವೇಜ್ ಇಸ್ ಆರ್ಬಿಟರಿ ವೋಕಲ್ ಅಂತ ಹೇಳ್ತಾರೆ. ಅಂದರೆ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಅಂತಕ್ಕಂಥ ಮಾತು ಹೇಳ್ತಾರೆ. ಭಾಷೆ ನಮಗೆ ಎದಕ್ಕೆ ಬೇಕಂದ್ರೆ ಕೌಶಲ್ಯಗಳನ್ನು ಕಲೀಲಿಕ್ಕೆ ನಮ್ಗೆ ಭಾಷೆ ಬೇಕೇ ಬೇಕು. ಕೌಶಲ್ಯಗಳಿಲ್ಲ ಅಂತಂದ್ರೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಅರ್ಥ. ಉದಾಹರಣೆಗೆ ಬರೆಯುವ ಕೌಶಲ, ಓದುವ ಕೌಶಲ, ಓದಿನ ಖುಷಿ ಅಂತೇಳಿ ಒಂದು ಸಣ್ಣ ಟಾಪಿಕ್ ಮಾಡಿದ್ದಾರೆ ಒಳಗಡೆ. ನೀವು ನೋಡ್ರಿ ಅದನ್ನ ಬುಕ್ ತಗೊಂಡು ಗೊತ್ತಾಗುತ್ತೆ ಓದಿನ ಖುಷಿ ಅನ್ನೋದ್ರ ಬಗ್ಗೆ. ಆಮೇಲೆ ಕೇಳುವ ಕೌಶಲ, ಇವತ್ತು ನಮ್ಮ ಕೇಳೋದು ತಾಳ್ಮೆ ಹೊರಟೋಗ್ತಾ ಇದೆ. ನಮ್ಮಲ್ಲಿ ಆಲಿಸುವ ಕೌಶಲ್ಯ ಅನ್ನೋದು ಇವತ್ತು ಬಹಳಷ್ಟು ಕಡಿಮೆ ಆಗ್ತಾಯಿದೆ. ಆಮೇಲೆ ಬರವಣಿಗೆ ಕೌಶಲ್ಯ ಅನ್ನೋದು ಇಲ್ಲವೇ ಇಲ್ಲ. ನಾವೆಲ್ಲ ಡಿಗ್ರಿ ಓದ್ಬೇಕಾದ್ರೆ, ಜಾಲಿ ಸರ್ ನಾವೆಲ್ಲ ಡಿಗ್ರಿ ಓದ್ಬೇಕಾದ್ರೆ 3 ತಾಸಿಗೆ ಒಂದು 40 ಪುಟ ಬರಿತೀವಿ ನಾವು. ಹಿಸ್ಟ್ರಿ ಕನ್ನಡನ ಕನಿಷ್ಠ 40 ಪುಟ, 30-40 ಪುಟ ಬರಿತೀವಿ ನಾವು. ನೀವೆಲ್ಲ ಈಗ 10 ಪುಟ ಬರೆದ ಕೈಗಳು ಕೊಡುತ್ತೀರಿ, ಎಕ್ಸಾಮ್ನ ಬರೆಯೋಕ್ಕಾಗ್ತದೆ ನಿಮ್ಮ ಕಡೆಯಿಂದ. ಬರವಣಿಗೆ ಕೌಶಲ ಹೊರಟೋಗ್ತಾ ಇದೆ. ಅದಕ್ಕೆ ಬರವಣಿಗೆ ಕೌಶಲ್ಯ ಭಾಷೆ ಎಷ್ಟು ಸಹಾಯಕ ಆಗ್ತದೆ ಅಂದ್ರೆ ನಿಮಗೆ ಚರ್ಚೆ ಮಾಡಿದ್ದಾರೆ ಈ ಪುಸ್ತಕದ ಒಳಗಡೆ. 3 ಗೆಳೆಯರು ಸೇರಿ ಶಬ್ದಾವಳಿ ದರ್ಪಣ, ಭಾಷಾ ವಿಜ್ಞಾನ ಮತ್ತು ಕನ್ನಡ ಛಂದಸ್ಸನ್ನು ಕುರಿತು ಬಹಳ ಅಪರೂಪವಾದ ಒಂದು ಸರಳೀಕರಣ ಮಾದರಿಯ ಒಂದು ಪುಸ್ತಕವನ್ನು ಕನ್ನಡಕ್ಕೆ ಕೊಟ್ಟಿದ್ದಾರೆ. ಮತ್ತು ಈ ತರದ ಅನೇಕ ಪುಸ್ತಕಗಳು ಕನ್ನಡದಲ್ಲಿ ಇದೆ, ಮತ್ತೆ ಮತ್ತೆ ಬರ್ತಾ ಇರ್ತಾವೆ, ಬೇರೆ ಬೇರೆ ಬಗೆಯಲ್ಲಿ ಬರ್ತಾವೆ. ಇದಕ್ಕೆ ಮೂಲ ಕಾರಣಕರ್ತರು ಬಹಳ ಹಿಂದೆ ಇದ್ದಾರೆ. ಕೇಶಿರಾಜ ಬಹಳ ದೂರ ಇದ್ದ, ಛಂದಸ್ ಬರೆದವರು ತುಂಬಾ ದೂರ ಇದ್ದರು, ಭಾಷಾ ವಿಜ್ಞಾನ ಬರೆದವರು ತುಂಬಾ ದೂರ ಇದ್ದರು. ಒಂದು 20 ವರ್ಷದಿಂದ ನಾನು ಪ್ರಥಮ ಶಬ್ದಾವಳಿ ದರ್ಪಣ ಪಾಠ ಮಾಡುವಾಗ ಧಾರವಾಡ ಕಡೆ ಇದ್ದೆ, ಮೊದಲ ಲೆಕ್ಚರರ್ ಆಗಿ 20 ವರ್ಷದಿಂದ. ಆಗ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಶಬ್ದಾವಳಿ ದರ್ಪಣ ತೆಗಿಬೇಕಂತ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡಿದ್ರು. ಪಠ್ಯಕ್ಕೆ ಬೇಡ ಇದ್ರು, ಓದಕ್ಕಾಗೋದಿಲ್ಲ ಇದು, ಛಂದಸ್ಸು ಶಬ್ದಾವಳಿ ದರ್ಪಣ ಇಡಬಾರದು ಅಂತ ಅವ್ರು ತೆಗೆದಾಕಿದ್ರು. ಆ ವಿಶ್ವವಿದ್ಯಾಲಯ ತೆಗೆದಾದ್ಮೇಲೆ ನಾನು ಆ ಕಾಲದಲ್ಲಿ ಒಂದು ಲೇಖನವನ್ನು ಬರೆದೆ, ಶಬ್ದಾವಳಿ ದರ್ಪಣವನ್ನು ಯಾಕೆ ಓದಬೇಕು ಅಂತ. ಆ ಕಾಲದಲ್ಲಿ ಈ ಭಾಗದಲ್ಲೆಲ್ಲ ಉತ್ತರ ಕರ್ನಾಟಕದಲ್ಲಿ, ಸಂಯುಕ್ತ ಕರ್ನಾಟಕ ಬಹಳ ಪ್ರಸಿದ್ಧವಾದ ಒಂದು ಪೇಪರ್. ಅದು ಬರೆದಾದ್ಮೇಲೆ ಮತ್ತೆ 2-3 ವಿಶ್ವವಿದ್ಯಾಲಯ ಚರ್ಚೆ ಮಾಡಿ ಇಲ್ಲ ಇಡಬೇಕಾದ್ರೆ ಒಂದು 5-6 ಯೂನಿವರ್ಸಿಟಿಯವರು ತೆಗೆದರು. ಗುಲ್ಬರ್ಗ ವಿಶ್ವವಿದ್ಯಾಲಯ ಮಾತ್ರ ಪಠ್ಯವನ್ನು ಇಟ್ಕೊಂಡ್ರು. ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಶಬ್ದಾವಳಿ ದರ್ಪಣ, ಛಂದಸ್ಸು ಮತ್ತು ಭಾಷಾ ವಿಜ್ಞಾನ ತುಂಬಾ ಕಷ್ಟ ಅಂತ ಭಾವಿಸೋ ಹಾಗಿಲ್ಲ. ಕೊಟ್ಟಷ್ಟು ಬಹಳ ಸುಂದರವಾದ ಒಂದು ಮಾತು ಹೇಳಿದ್ರು. ಇದು ಪಾಠ ಮಾಡೋರಿಗೆ ಕಷ್ಟ ಆಗಿದೆ. ಇದನ್ನ ತೆಗಿಬೇಕು ಅಂತೇಳಿ ಎದುರಿಸ್ತವ್ರು ಯಾರು ಅಂದ್ರೆ ಮೇಸ್ಟ್ರುಗಳು ಮತ್ತು ಮೇಡಮ್ಗಳು. ಇಲ್ಲ ಇದು ಬೇಡ, ನಿಮ್ಗೆ ಆಗಲ್ಲ ಅಂತ ಹೇಳ್ಬಿಡೋದು ಮಕ್ಕಳಿಗೆ ಹೇಳಿ ತೆಗೆಸಿದ್ರು. ಅದು ನಿಜ. ನೀವು ನಮ್ಮ ಜೊತೆಗೆ ಬರ್ರಿ, ಶಬ್ದಾವಳಿ ದರ್ಪಣದಲ್ಲಿ ಏನೂ ಇಲ್ಲ, ತುಂಬಾ ಸರಳವಾಗಿದೆ, ಹೂವಿನಷ್ಟೇ ಸರಳವಾಗಿದೆ. ಬಟ್ ಓದ್ಬೇಕು, ಸರಿಯಾಗಿ ಅರ್ಥೈಸ್ಕೋಬೇಕು. ಹಾಗಾಗಿ ಈ ಕಾಲಘಟ್ಟದಲ್ಲಿ ಶಬ್ದಾವಳಿ ದರ್ಪಣ, ಬೆಳಗ್ಗೆ ನಮ್ಮ ಮಂಜುಸ್ವಾಮಿ ಅವರು ಪ್ರಾಸ್ತಾವಿಕ ಮಾತಾಡುವಾಗ ಒಂದು ಮಾತು ಹೇಳಿದರು, ಕಾಂಪಿಟೇಷನ್ ಎಕ್ಸಾಮ್ಸ್ಗಳಿಗೆ ಶಬ್ದಾವಳಿ ದರ್ಪಣ ಕೂಡ ಬೇಕು. 30 ಮಾರ್ಕ್ಸ್ ಕಡ್ಡಾಯ ಕನ್ನಡದಲ್ಲಿ ಇದರಲ್ಲಿ ಇರುತ್ತೆ. ಕಳಿಸ್ತಾರೆ KPSC FDC ಕ್ವಶನ್ ಪೇಪರ್ ನಾನೇ ಮಾಡಿದೆ. ಸ್ವರಾಜ್ ಗೊತ್ತಿದೆ. FDC ಕ್ವಶನ್ ಈಗ ಹೇಳ್ಬೇಕಾದ್ರೆ ಅವಾಗ ಹೇಳಕ್ ಬರಲ್ಲ, ಜೈಲಿಗೆ ಹೋಗ್ಬೇಕಾಗುತ್ತೆ. KPSCದು ಕಡ್ಡಾಯ ಕನ್ನಡ ಪೇಪರ್ ನಾನೇ ಮಾಡಿದೆ. ಶಬ್ದಾವಳಿ ದರ್ಪಣದಲ್ಲಿ 20 ಅಂಕದ ಪ್ರಶ್ನೆ ನಾನು ತೆಗೆದೆ. ಯಾರಿಗೆ ಸರಿಯಾಗಿ ಕನ್ನಡ ಬರ್ತದೆ ಅವ್ರು ಕಾಂಪಿಟೇಷನ್ ಎಕ್ಸಾಮ್ ನಲ್ಲಿ ಆರಾಮಾಗಿ ಕನ್ನಡವನ್ನು KS ಪೇಪರ್ ಮಾಡಿದ್ವಿ. ನಾನು ಇನ್ನೊಬ್ರು ಜಗದೇವಿ ಮೇಡಮ್ ಅಂತಿದ್ದ, KSಗೆ ಕನ್ನಡ ಪೇಪರ್ ಮಾಡಿದ್ವಿ ಕಳಿಸ್ತಾರೆ. 67 ಮಾರ್ಕ್ಸ್ಗೆ ಕನ್ನಡ, ಇವೆರಡೇ ಪೇಪರ್ ಅಲ್ಲಿ ತೆಗೆದು. ಅಂದ್ರೆ ಯಾರು ಕನ್ನಡೇತರ ಇರ್ತಾರೋ ಗೊತ್ತೇ ಆಗಲ್ಲ. ಇಸಂಧಿ, ಸಮಾಸ, ಅಪಠಿತ, ಅವ್ಯಯ ಅವ್ರು ಕೇಳಕ್ಕೆ ಕಷ್ಟ. ನಮ್ಮ ಕ್ಲಾಸ್ ರೂಮ್ಗಳಲ್ಲಿ
ನೀವು ಬಹಳ ಮೈ ತುಂಬಿ ಕುವೆಂಪು ಪಾಠ ಮಾಡ್ಬೋದು, ಬೇಂದ್ರೆ ಪಾಠ ಮಾಡ್ಬೋದು, ಅಡಿಗರ ಪಾಠ ಮಾಡ್ಬೋದು, ಜಾನಪದ ಪಾಠ ಮಾಡ್ಬೋದು. ಶಬ್ದ ನಿರೂಪಣೆ ಮಾಡೋಕ್ಕಾಗುತ್ತಾ? ಮೇಲ್ಸಿಗೆ ಓದಕ್ಕೆ ಬಂದ್ರಲ್ಲ ಮಾಡೋದು, ಅರ್ಥ ಆಯ್ತಾ? ಅದನ್ನು ಬಿಡಿಸ್ಬೇಕು ಲವ್ಲಿಯಾಗಿ. 248 ಸೂತ್ರ ಈ ಕಡೆಯಿಂದ ಬರಬೇಕು, ಈ ಕಡೆಯಿಂದ ಬರಬೇಕು. ನನಗೆ ಬರ್ತಾವ. ವಾಗ್ದೇವಿಯಿಂದ ಸ್ಟಾರ್ಟ್ ಮಾಡಿ ಕೊನೆ ಪದ್ಯದಿಂದ ವಾಗ್ದೇವಿ.